ಸರಿ ಮಾಧವಯ್ಯ ರಾಜೇಂದ್ರ ನಾನಾಡುವ ನುಡಿ ಕೇಳಿದರೆ ಇಡೀ ಭೂಮಂಡಲವೇ ಕಡ ಕಡ ನಡುವುದು. ಅಂಥದರಲ್ಲಿ ನನ್ನ ಬಂಗಲೆಗೆ ಬಂದು ಎದುರು ನಿಂತು ಸಿಕ್ಕಂತೆ ಸೊಕ್ಕಿನಿಂದ ಮಾತನಾಡಿದೆಯಾ ಮಗನೇ? ಇದರ ಪ್ರತಿಕಾರದ ಸೇಡು ನನ್ನ ಹೃದಯ ಅಗ್ನಿ ಪರ್ವತ ಪ್ರದೇಶದಲ್ಲಿ ಪ್ರವೇಶಿಸಿ ಸೂರ್ಯ ಪ್ರಕಾಶದಂತೆ ಪ್ರಜ್ವಲಿಸುತ್ತಿದೆ. ಏ ರಾಜೇಂದ್ರ, ಹೆಡೆ ಎತ್ತಿ ಬೋರ್ಗರೆದು ಬರುತ್ತಿರುವ ಘಟ ಸರ್ಪವನ್ನು ಎದುರು ಹಾಕಿಕೊಂಡು ಸಾಗಿಸಬಹುದು. ಆದರೆ ಈ ಭೂಮಿಯ ಮೇಲೆ ಈ ನರನಾಗನನ್ನು ಕೆಣಕಿ ಬದುಕಿ ಬಾಳುವುದು ಅದೆಂದಿಗೂ ಸಾಧ್ಯವಿಲ್ಲ. ಇದೇ ಈ ನರನಾಗ ಕೊಡುವ ಕಠೋರ ಸಂದೇಶ. ಸಾಕ ಹೋಗೈತ್ರಿ ಹಾಳ ಸರ್ಕಾರಿ ಕೆಲಸ ಮಾಡಿ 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 ನನ್ನ ಕೈ ಕಾಲಾಗಿ ನರಗಳೆಲ್ಲ ತೂಗ್ಯಾಡತಾವ್ರಿ ಅಪ್ಪ. ಇನ್ನು ಮದುವಿಲ್ಲ ಮುಂಜಿಲ್ಲ, ಇನ್ನು ಮುಂದೆ ಮದುವೆ ಆದ ನಾನು ಮುಂದಿನ ಬಾಳೆ ಹಂಗ್ರಿ ಮಾರಯ್ಯ. ಬರ್ಲಿ ಬರ್ಲಿ ನೋಡಿ ಮಜಾ ಮಾಡ್ರಿ ಆತ. ನಮ್ಮ ಊರಿಗೊಂದು ಬಾರಿ ಹುಡುಗಿ ಬಂದೈತಿ, ಇಷ್ಟು ಚಂದತಿ ನೋಡಗ ಬಾಳ ಮಸ್ತೈತಿ. ನಮ್ಮ ಊರಿಗೊಂದು ಬಾರಿ ಹುಡುಗಿ ಬಂದೈತಿ, ಇಷ್ಟು ಚಂದತಿ ನೋಡಗ ಬಾಳ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ ಕಣ್ಮುಂದ ಹೊಳ್ಳಿ ಲಾಕ್ಡೌನ ನಿಮ್ಮನ್ನು ಸುತ್ತಿ ಸುತ್ತಿ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ತಂಡಿ ತಗಿ ನಿನ್ನ ಕಿಂಡಿ ಕಿಂಡ್ಯಾಗ ಇಡ್ತನ ಉಂಡಿ ಆಕ ಚಿಲಕದ ಕೊಂಡೆ
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಪ್ಪಾಡೆಗಾಗಿ ಸುಡತಿದ್ಯ ಲವರ್ ಸದಾನಂತ ಆದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯ ಲವರ್ ಸದಾನಂತ ಆದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯ ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಪ್ಪಾಡೆಗಾಗಿ ಸುಡತಿದ್ಯ ಲವರ್ ಸದಾನಂತ ಆದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯ ಲವರ್ ಸದಾನಂತ ಆದಾನೆ ಪದ ಸಿಕ್ಕಂಗ ಹಾಲ ಹೋಯ್ತು ನನ್ನ ನಡ ಮರುತು ನಡ ಹೋಯ್ತು ರಿಪೇರಿ ಮಾಡೋ ಎಲ್ಲಿದಾರ್ರಿ ಕಣ್ಣಿಗೆ ಕಾಣಿಸ್ತಾಗಿಲ್ಲ ನೀನು ಏ ಸಾಕಲಿ ಬಂದ ಸುಂದ್ರಿ ಯಾಕ ನಾನು ಇವತ್ತು ಗಂಡಸರು ಕಾಣಂಗಿಲ್ಲ ಹೆಣ್ಣೆನಗ ಅಯ್ಯೋ ನೀವೇನ್ರಿ ಸಾಹೇಬ್ರ ನಮ್ಮ ನಮಸ್ಕಾರ ರೀ ನಮಸ್ಕಾರ ರತಿ ನಮಸ್ಕಾರ ಓಹೋ ಏನ ರತಿ ನೀವು ಸೈಕಲ್ ಸವಾರಿ ಎಲ್ಲಿ ಹೊಂಟೈತಿ ಸಾಹೇಬ್ರ ಈಗ ಇಟ್ಟಿಟ್ಟ ಕಲಿಯಾಕತ್ತೀನ್ರಿ ಏ ರತಿ ಹಿಂಗೆಲ್ಲ ನೀವು ಮಂದಿ ಅಡ್ಡಾಡ ಜಾಗದಾಗೆಲ್ಲ ಕಲ್ಕೋಬಾರ್ದ ಅದಕ್ಕಂತ ನಮ್ಮ ಜಂಗ್ಲಿ ಎಲ್ಲ 2 ಎಕರೆ ಹೊಲ ಐತಿ ಹತ್ರ ಹೋಗಿ ಕಾಮ ಕಲಿ ಬಕ್ಕ ಗಾಂವ್ ಹಾಕೈತಿ ಯಪ್ಪ ಒಲ್ಲಪ್ಪ ಆ ಹೊಲ್ದಾಗ ಹೋದ್ರ ನನಗೆ ಹೆದರಿಕೆ ಬರ್ತೈತಿ ಏ ರತಿ ಪೈಲ ಸ್ವಲ್ಪ ನಿಮ್ಮಂತ ಹುಡುಗಿ ಯಾರಿಗೆ ಹೆದರಿಕೆ ಆಕೈತೆ ಒಂದ್ಸಲ ಟ್ರೈ ಮಾಡಿ ನೋಡ್ ತಾನ ಧೈರ್ಯ ಆಕೈತಿ ಧೈರ್ಯ ಸಾಹೇಬ್ರ ನಿಮಗೆ ಹೊಡ್ಯಾಕ ಬರ್ತೈತ್ರಿ ನನಗೆ ಹೊಡ್ಯಾಕ ಬರ್ತೈತೆ ಅಂತ ಕೇಳ್ತೀಯನ ಹೊಡಿತಿನಾಗ ಎತ್ತಿದ ಕೈ ಕೇಳಿಲ್ಲ ಸೈಕಲ್ ಹೊಡ್ಕೊಂಡು ಹೋಗೋದು ಹಾಳ ಕೆಡುವುದು ಎಬ್ಸೋದು ಹೊಡಿಯೋದು ಹಾಳ ಕೆಡುವುದು ಎಬ್ಸೋದು ಹೊಡಿಯೋದು ಏನ್ರಿ ಸಾಹೇಬ್ರ ಹೊಡಿಯೋದು ಸೈಕಲ್ ಸೈಕಲ್ ಸಾಹೇಬ್ರ ಹಂಗಾದ್ರ ನನಗೂ ಹೊಡ್ಯಾಕ ಕಲಸ್ರಿ ನಿಮ್ಗೆ ಬಾಳ ಪುಣ್ಯ ಬರ್ತೈತ್ರಿ ನಾನು ನಿನಗೆ ಕಲಿಸ್ಬೇಕ ಈಗ ಇದ ಪ್ರೇಮದ ಪಾಠದಾಗ ಹೋಗೋದು ನಮಗೆ ಹೆಂಗಾರ ಬುಟ್ಟಿ ಹಾಕೊಂಡ್ರಾತ ಏ ರತಿ ನಾ ಯಾರು ನಿನಗೆ ಗೊತ್ತೈತಿಲ್ಲ ಗೊತ್ತೈತಿ ಬಿಡ್ರಿ ಸಾಹೇಬ್ರ ವಿಡಿಯೋ ಸಾಹೇಬ್ರಲ್ಲ ಅಂತೀನಿ ನಿಮ್ಗೆ ಎಟ್ ಬರ್ತ ಅಟ್ಟು ಕಲಸ್ರಿ ನಿಮ್ಗೆ ಹೆಸರು ಉಸಿರು ಇಡ್ತಾನ ಮರೆಯಂಗಿಲ್ಲ ನಾನು ಆತ ರತಿ ನೀ ಇಟ್ಟು ಧನ್ಯಾಸ ಮಾಡೈತಿ ಅಂದಕ ನಂಗೆ ಎಷ್ಟು ಬರ್ತೈತಿ ಅಷ್ಟ ಕಲಿಸ್ತಾನ ನಿಮಗೆ ಎಷ್ಟು ಬರ್ತೈತಿಲ್ಲ ಅಷ್ಟ ಕಲಸ್ಕೋತ ಹೋಗ್ ಸಾಕ ಮೊಟ್ಟಿಲ್ಲೋ ಗಂಡನ ಮಂಚ ಕೋಡಿಲ್ಲ ಒಂದು ದಿವಸ ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ ಮಾಡಲ್ಯಂಗ ಗೆಳೆಯ ನಿನಗ ಮೋಸ ಮಾಡಲ್ಯಂಗ ಗೆಳೆಯ ನಿನಗ ಮೋಸ ಮೊಟ್ಟಿಲ್ಲೋ ಗಂಡನ ಮಂಚ ಕೋಡಿಲ್ಲ ಒಂದು ದಿವಸ ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ ಮಾಡಲ್ಯಂಗ ಗೆಳೆಯ ನಿನಗ ಮೋಸ ಮಾಡಲ್ಯಂಗ ಗೆಳೆಯ ನಿನಗ ಮೋಸ ಬಾಳಬಿಟ್ಟು ಬರ್ಬಯ್ಯಾಗ ಉಳಿದು ಅಳಬಿಯಾಗ ಬಾಳಬಿಟ್ಟು ಬರ್ಬಯ್ಯಾಗ ಉಳಿದು ಅಳಬಿಯಾಗ ಒಳ್ಳೆಯದಾದ ಜಗತ್ತಿನಿಂದ ಜಗಳ ಹಚ್ಚಗಾದ ಊರಿಗೆ ಬಂದ ಜಗಳ ಹಚ್ಚಗಾದ ಊರಿಗೆ ಬಂದ ಹೊಡ್ಯಾಕ ಕಲಿಸ್ತಿರಲ್ರಿ ಮತ್ತೆ ರತಿ ಕಲಿಸ್ತಾನ ನೀವ ಮುಂದೆ ಹಿಡ್ಕೋರಿ ಸೈಕಲ್ ಅದು ಬಿಟ್ಟು ಸೈಕಲ್ ಆಯ್ತ್ರಿ ಸಾಹೇಬ್ರ ನಿಮ್ಗೆ ಬಹಳ ಪುಣ್ಯ ಬಾದಾಮಿ ಬಾರಿ ಪಿಗರ್ ಏನ ಚಂದ ನಿನ್ನ ಮಗರ ಬಿಡುತ್ತಿಲ್ಲ ಏನು ಹುಡುಗಿ ಒಟ್ಟಗ ಪಂಚ ಕಣ್ಣನ ಗಡಿಗೆ ಬಿಡುತ್ತಿಲ್ಲ ಏನು ಹುಡುಗಿ ಒಟ್ಟಗ ಪಂಚ ಕಣ್ಣನ ಗಡಿಗೆ ಬಂದಾದ ಹುಡುಗಿ ಬಂದೈತೆ ಮನಸ್ಸಿಗೆ ನವೇಕ ಹೋಗಿ ಬಂದೈತೆ ಮನಸ್ಸಿಗೆ ನವೇಕ ಹೋಗಿ ಬಂದೈತೆ ಮದರಿಗೆ ಮುಟ್ಟಿದ ಹಾರಾಟ ಬಂದೈತೆ ಮದರಿಗೆ ಮುಟ್ಟಿದ ಹಾರಾಟ ಸೈಕಲ್ ಅಂತೂ ಹೋಯ್ತ್ರಿ ನಿಮ್ನ ಹಿಡಿದು ಕಲ್ಕೊಲೆ
ಕಲ್ಕೋರಿ ಎಷ್ಟು ಬೇಕು ಅಷ್ಟು ಕಲ್ಕೋರಿ. ಆಯ್ತು ಬರ್ರಿ ತಿಂಡಿ ತಂದು ಕರೆ ಕರೆ ಮಾಮ ನೋಡು ಯಾಕೆ ನಾನು ತಿಂಡಿ ಯಾವಾಗ ಕ್ಯಾಟು ಪೂರ ಕ್ಯಾಟ್. ಅಪ್ಪ ನಂದೇನು ತಪ್ಪಿಲ್ಪಪ್ಪ. ಅಲ್ವಾ ಈ ಮಂಗ್ಯಾನ ಮಗ ನಿಂಬಲ್ಲಿ ಏನ್ ಮಾಡತ್ತೀವ? ನೀನು ಬರೀ ಸಂಶಯದವಪ್ಪ ಆತನ. ಸರ್ ಸೈಕಲ್ ಹೊಡೆದು ಕಲ್ಸತ್ತೀರಿ ನಾ ಕಲ್ಕೊಳಕತ್ತಿದ್ದೆ. ಹೌದ್ರಿ ಯಜಮಾನ್ರ ಮಗನ ಇನ್ನ ಯಜಮಾನ್ ಅಂದ್ರ ನೀವು ಚಪ್ಪಲ್ ತೊಗೊಂಡ್ಬಿಡ್ತೀನಿ ಮಗನ. ಯಪ್ಪ ಯಾರಂತ ತಿಳ್ಕೊಂಡೆ ಇವರು ವಿಡಿಯೋ ಸಾಹೇಬ್ರದಾರಪ್ಪ ಹಂಗೆಲ್ಲ ಮಾತಾಡಬಾರ್ದು. ಯಪ್ಪ ತಪ್ಪ ಏನು ತಿಳಿದು ಹೊಳೆದ ಮಾತಾಡ್ರಿ ಇದ ಹೊಟ್ಟಿ ಒಳ ಹಾಕೋರಿ ಕೊಳ ಹಾಕೊಂಡ್ರಿ ಒಬ್ರಿ ಮಗನ ತಲಾಟಿ ಮಾಡ್ತಾನೆ ನಿನಗೆ ಮಜಾ. ಏ ತಲಾಟಿ ಅವ್ರ ತಿಳಿಯಾರು ತಪ್ಪು ಮಾಡಿ ಯಾಕೆ ಸುಳ್ಳ ಸಂತೋಷ ಸಂಕಟ ಬಿಡಾಯ್ತ್ರಿ. ಹೋಗ್ಲಿ ಬಿಡ್ರಿ ಒಂದು ಮಾತು ತಿಳಿಯಾರು ತಪ್ಪು ಮಾಡಿದ್ರಿ ಹೋಗಿ ಬರ್ಲಾ. ಗಟ್ಟಿ ಮನಸ್ಸ ಮಾಡ ಬರತೀನ ನಿನ್ನ ಜೋಡ ಏನು ತಗದಿ ಹಕ್ಕಿಕತ್. ಗಟ್ಟಿ ಮನಸ್ಸ ಮಾಡ ಬರತೀನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರತೀನ ನಿನ್ನ ಜೋಡ, ನನ್ನ ಕೈಯಲ್ಲಿ ಬಿಡಬೇಡ, ನನ್ನ ಕೈಯಲ್ಲಿ ಕೊಡಬೇಡ, ಚಿಕ್ಕನ ಬಾವಿಗೆ ಬಿಡಬೇಡ, ಕೊಡ್ತಾರ ನನ್ನ ಕೊಡತಾರ. ಕೆಳಗೆ ಮರ್ಯಾದಗ ನೀವು ಮನದಲ್ಲಿ ಮರ್ಯಾದಗ ನೀವು ಮನದಲ್ಲಿ ಮರ್ಯಾದಗ ಮನದಲ್ಲಿ ನಿನ್ನ ಬಿಟ್ಟು ನಾಯಕ ಬಾಳಲಿ ನಿನ್ನ ಬಿಟ್ಟು ನಾಯಕ ಬಾಳಲಿ ಬಂದು ಸೇರು ಬಡವನ ತೋಳಲಿ ಬಂದು ಸೇರು ಬಡವನ ತೋಳಲಿ. ಬರ್ಲಾ ರತಿ ಬಾಬಾ ಹೋಗೋಣ ಬಾ ಟೈಮ್ ಆತ. ಅಲ್ಲ ನಕ್ಕಾರ ನಗೋ ಮನ್ಯಾಗ ಜಗಳ ಬಂದಿಯ ಬ್ಯಾಡ ಬಾ ಇನ್ನು ಯಾರು ಕಾಯತಾರ ಸಾಯತಾರ ಲವರ್ಗೆ ಅವ್ರು ಏನಾರು ಕೈಗೆ ಕೊಟ್ಟಾಳ ಮತ್ತ ತಗೋ. ನಮ್ಮೂರ ಹಬ್ಬ ಬಂಗಾರ ನಾನಿನ ಬಿಡಲಿಲ್ಲ.
ಬರ್ತೈತಿ ಬಾ ಹೋಗೋಣ ಬಾ ಕಸ್ಕಂತ ಬಾರ ನಮ್ಮ ಹೊಲಕ್ಕ ಚಂಪ ಹೊಲದಾಗ ಬಾ ನಿನ್ನ ಸಜ್ಜು ಮಾಡ್ತಾ ನಡಿ ಕರ್ಮಕ್ಕೆ ಕರ್ಮವೆಂದು ಗುಡುಸಿಡದ ಹಬ್ಬಸಿ ಹೊರ ಬರ್ತದೆ ಅನ್ಯಾಯ ನನ್ನ ಹೃದಯ ಸಮುದ್ರದಲ್ಲಿ ಶರವೇಗದಲ್ಲಿ ಅಪ್ಪಳಿಸುತ್ತದೆ ನನ್ನ ಮಾತಾಪಿತಾರನ್ನು ಕೊಲೆಗೈದ ಸಾವಿನ ಸಂಗತಿಯನ್ನು ಹೊರಬರ್ತಲಿದೆ ನನ್ನ ತಂದೆ ಕೊಲೆ ಮಾಡಿದ ಕಿರಾತಕರನ್ನು ಕತ್ತರಿಸುವುದೇ ಮೂಲ ಉದ್ದೇಶ ದಾರಿ ಬಿಟ್ಟು ನಿಲ್ಲೋಕಾಗೋದಿಲ್ವೇ ನಿನಗೆ ದಾರಿ ಬಿಟ್ಟು ನಿಲ್ಲೋಕೆ ನೀನು ಮೈಸೂರು ಮಹಾರಾಣಿಯ ಸುರ್ಲೋಕ ಸುಂದರಿನ ನನಗೆ ಲೇ ಹಚ್ಚಿ ಮಾತನಾಡುವಿಯ ಮೊದಲು ಮರ್ಯಾದೆ ಕಟ್ಟು ಮಾತನಾಡು ಮರ್ಯಾದೆ ನಿನ್ನ ಡ್ರೆಸ್ ನೋಡಿದರೆ ಗೊತ್ತಾಗತ್ತೆ ಹಾದಿ ಹುಡುಗರಿಗೆ ನೋಡಕ್ಕೆ ಅಂತ ಏ ಗರುಡ ನಾನು ಯಾರು ಗೊತ್ತಾ ನಾ ಯಾರು ಯಾರು ನೀನು ರಂಬೆ ಊರಿಸಿ ಮೇನಿಗೆಯಾ ನಿನಗೆ ದಾರಿ ಬಿಟ್ಟು ನಿಲ್ಲೋಕೆ ಏ ಗರುಡ ಯಾರ ಹೆಸರು ಕೇಳಿದ್ರೆ ಇಡೀ ಸುತ್ತ ಹಳ್ಳಿಗಳು ಗಡಗಡನೆ ನಡುಗುತ್ತಿವೆಯೋ ಅಂತ ನರ ಹತ್ತಕ ನರನಾಗರಣ ಏಕೈಕ ಪ್ರೀತಿಯ ತಂಗಿ ಈ ರೂಪಾಳಿಗೆ ಭಿಕಾರಿ ನೀಡು ನನಗೆ ಹೋಳಿಗೆ ಬಂದಂತೆ ಮಾತನಾಡುವೇನೋ ಫಸ್ಫಾಸ್
ಬಿಕಾರಿ ಲೇ ರೂಪಾ ನಾನು ಬಿಕಾರಿ ಅಲ್ಲ ಲೇ ಶ್ರೀಮಂತರ ಪಾಲಿಗೆ ಬಂದ ಶಿಕಾರಿ ಕೊಬ್ಬಿಸಲು ಬಂದಿದ ನನ್ನ ಅಧಿಕಾರಿ ಕೈ ಬಿಡಬೇಕಾ ಎಷ್ಟು ಸೊಕ್ಕಿರ್ಬೇಕಾದ್ರೆ ನನಗೆಷ್ಟು ಸೊಕ್ಕಿರ್ಬೇಕು ಏ ಗರುಡ ನಮ್ಮ ಮುನ್ನಡಿಗೆ ಹಿಡಿ ನಿನ್ನ ಮೈ ಚರ್ಮ ಸುಲಿಸ್ದಿದ್ರೆ ನನ್ನ ಹೆಸರು ರೂಪಾಣಿ ಅಲ್ಲ ಬರ್ತೀನಿ ನಿಲ್ಲು ರೂಪಾ ನಿಲ್ಲು ನನ್ನ ಮೈ ಚರ್ಮವೆಂದರೆ ಕುರಿ ಚರ್ಮ ತಿಳಿದಿರುವೆಯಾ ನನ್ನ ಕಡೆಯಿಂದ ನನ್ನ ಅದ್ಯಾವ ಸೀಮೆ ಸರ್ದಾರ್ಲೇ ನನ್ನ ನರನಾಗ ಇದುವರೆಗೆ ನನ್ನ ಮುಂದೆ ನಿಂತ ಮಾತಾಡಿದ ಹೆಣ್ಣುಗಳೇ ಇಲ್ಲ ಅದರಲ್ಲಿ ನೀನು ಕೈಯಲ್ಲೂ ಕೈ ಎತ್ತಲು ಹೊಡೆಯಲು ಬಂದಿದೆಯಾ ನಿನಗೊಂದು ಘೋರ ಶಿಕ್ಷೆ ಆಗಲೇಬೇಕು ಯಾವ ಶಿಕ್ಷೆ ನಿನ್ನ ಮಧುರ ಕಂಠದಿಂದ ಎಂಪಾದ ಗೀತೆ ಹಾಡಿ ನನ್ನ ಮುಂದೆ ಕುಣಿಯಲೇಬೇಕು ನೋ ನನಗೆ ಹಾಡಕ್ ಬರಲ್ಲ ನೀ ಹಾಡಿಲ್ಲ ಅಂದ್ರೆ ನೀನೇ ಇಲ್ಲ ಶಿವ ಹೇಳಿದ ಹಾಡಿ ಇಲ್ಲಿಂದ ಪಾಲಕ್ಕೆ ಹೋಗ್ಲೇಬೇಕು ಸರಿ ಹಾಡುವೆ
ಬಾರಿ ವಾ, ಎಂತ ನಿನ್ನ ಗಾಯನ, ಎಂತ ನಿನ್ನ ನೃತ್ಯ ರೂಪಾ. ಏ ಗರುಡ, ನಿನ್ನ ಹೊಗಳಿಕೆ ನನಗೆ ಬೇಕಾಗಿಲ್ಲ. ನಾನು ಮನೆಗೆ ಹೋಗ್ಬೇಕು, ದಾರಿ ಬಿಡು. ಹೋಗು, ಧಾರಾಳವಾಗಿ ಹೋಗು. ಹೋಗು, ಧಾರಾಳವಾಗಿ ಹೋಗು. ಬಟ್ ಭಾರತದ ನಾರಿಯಾಗಿ ಬಾಳು. ನಿನ್ನೊಂದಿಗೆ ಹಾಡಲು ಕುಣಿಯಬೇಕಂದ್ರೆ ನನಗೆ ಆಸೆ ಇಲ್ಲ. ಗುಡ್ ಬಾಯ್. ಯಾರಿವನು? ಭಾರತ ನಾರಿಯಾಗಿ ಬಾಳು ನೀತಿ ಬೋಧನೆ ಮಾಡಿ ಹೋದಲ್ಲ. ಲೋ ಗರುಡ, ನಿನ್ನ ಗರ್ವ ನಮ್ಮ ಹಿಡಿ ನಿನ್ನ ಮೈ ಬೋಳಿ ಮುರಿಸುವುದೇ ನನ್ನ ನಿರ್ಧಾರ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಹೇಮಾ ಹೇಮಾ, ಬೇಗ ಬಾರೇ ಹೇಮಾ. ಇದೇನು ಸ್ವಾಮಿ, ನಿಮ್ಮ ಮೈ ಕೈಗಳಲ್ಲಿ ರಕ್ತ ಯಾಕೆ? ಏನಾಯ್ತು ನಿಮಗೆ? ಆ ನರನಾಗ ವಿಷಕಂಠ ಮನ ಬಂದಂತೆ ಹೊಡೆದು ಬಿಟ್ಟರು, ನನ್ನ ಹೊಡೆದು ಬಿಟ್ಟರು. ಯಾಕೆ ಯಾಕೆ ಅಂತ ನೀವು ಬಿಡಿಸಿ ಹೇಳ್ತಾ ಇದ್ರಿ, ನನಗೆ ಅರ್ಥ ಆಗುವುದಿಲ್ಲ. ಹೇಳುತ್ತೇನೆ ಹೇಮಾ, ಹೇಳುತ್ತೇನೆ. ಆ ನಮ್ಮ ಜೋಡ ಎತ್ತಗಳಾದ ರಾಮ ಲಕ್ಷ್ಮಣನು ಅವನ ಹೊಳ ಭಾಷೆಯನ್ನು ಹಾಳು ಮಾಡಿದ್ದಾನೆಂದು ಈ ರೀತಿ ಹೊಡೆದಿದ್ದಾನೆ ಹೇಮಾ, ಈ ರೀತಿ ಹೊಡೆದಿದ್ದಾನೆ. ದೇವ್ರಿ, ನಾನೀಗೇನ್ ಮಾಡ್ಲಿ? ನನ್ನ ಮೈದನ ಬೇರೆ ಮನೆಯಲ್ಲಿಲ್ಲ. ರೀ ಬನ್ನಿ, ಮೊದಲು ಆಸ್ಪತ್ರೆಗೆ ಹೋಗೋಣ ಬನ್ನಿ. ಬೇಡ ಹೇಮಾ, ಬೇಡ ಬೇಡ ರೀ, ಇಂಥ ಸಮಯದಲ್ಲಿ ಹಠ ಮಾಡಬಾರ್ದು. ಬನ್ನಿ, ಮೊದಲು ಆಸ್ಪತ್ರೆಗೆ ಹೋಗೋಣ. ರಕ್ತ ಬೇರೆ ತುಂಬಾ ಸುರಿತಾ ಇದೆ. ಬೇಡ ಹೇಮಾ, ಬೇಡ ಹೇಮಾ, ಬೇಡ. ಯಾಕಂದ್ರೆ ನನ್ನ ತಮ್ಮ ರಾಜೇಂದ್ರ ಮೊದಲೇ ಕೋಪಿಷ್ಟ. ಏನ್ರಿ, ನನಗೇನ್ ಮಾಡ್ಬೇಕೆಂಬುದೇ ಒಂದು ತೋಚ್ತಾ ಇಲ್ಲ. ನಾನೀಗೇನ್ ಮಾಡ್ಲಿ? ಹೇಮಾ, ಒಳಗೆ ಹೋಗಿ ಅರಿಶಿನ ಪುಡಿ ತಗೊಂಡು ಬಾ, ಅದನ್ನೇ ಹಚ್ಚುತ್ತೆ. ಆಯ್ತು ರೀ, ತರುತ್ತೇನೆ. ಅಂಗಿ ಬಿಚ್ಚಿ ಕಡೆ ತಿರುಗಿ ನಿಲ್ಲಿ, ನಿಧಾನವಾಗಿ ಅರಿಶಿನ ಹಚ್ಚುತ್ತೇನೆ. ಸರಿ ಬಾ, ಸರಿ. ಅಯ್ಯೋ ಹೇಮಾ, ಉರೇ ಉರೇ ಉರೇ. ತಡ್ಕೊಳ್ಳಿ, ಕಡಿಮೆ ಆಗುತ್ತೆ. ನಿಮ್ಗಿನ್ನೂ ನೋವು ಎಲ್ಲಿ ಆಗ್ತಾ ಇದೆ ಅಂತ ಹೇಳಿ. ಇಲ್ಲ ಹೇಮಾ, ಇಲ್ಲ. ಸ್ವಲ್ಪ ತಡೆದುಕೊಳ್ಳಿ, ನೋವು ಕಡಿಮೆ ಆಗುತ್ತೆ. ಅಣ್ಣ, ಇದೇನಣ್ಣ ನಿನ್ನ ಮೈಕೈಗಳೆಲ್ಲ ರಕ್ತ? ಏನಾಯ್ತು ಹೇಳಣ್ಣ, ಹೇಳು. ಅದು ಅದು ಬೇಡ ಹೇಮಾ, ಬೇಡ, ಹೇಳಬೇಡ. ನೀನು ಸುಮ್ಮನಿರು. ಅತ್ತಿಗೆ ನೀನಾದರೂ ಹೇಳು, ಏನಾಯ್ತು ಎಂದು. ಆಯ್ತು, ನಮ್ಮ ಜೋಡಿ ಎತ್ತುಗಳು ಆ ನರನಾಗರನ ಹೊಲದಲ್ಲಿರುವ ಎಲ್ಲಾ ಬೆಳೆ ನಾಶ ಮಾಡಿವೆ ಅಂತ ನಿಮ್ಮಣ್ಣನವರನ್ನು ಹೊಡೆದು ಕಳಿಸಿದಾರಪ್ಪ. ಏನು ಅರಿಯಲು ನನ್ನ ಅಣ್ಣನನ್ನು ಮನ ಬರಂತೆ ಬಡಿದು ಕಳಿಸಿಯ ಮಗನೇ. ಏ ನರನಾಗ, ಈಗಲ ಬರುತ್ತಿದ್ದೇನೆ ಮಗನೇ, ಎನ್ನರುಂಡ ಕಡಿದು ಕಡಿಯಲು. ನಿಲ್ಲು ರಾಜೇಂದ್ರ, ನಿಲ್ಲು.
ಅಣ್ಣ ಸಮಾಧಾನ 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 ಎಲ್ಲಿದೆ ಅಣ್ಣ ಸಮಾಧಾನ ಆ ನರನಾಗಣ ರೊಂಡ ಕಡಿಯವರೆಗೂ ಸಮಾಧಾನ ಇಲ್ಲಣ್ಣ ಈ ನಿನ್ನ ತಮ್ಮನಿಗೆ. ಬೇಡಪ್ಪ, ನಿಮ್ಮ ಅಣ್ಣನವರು ಹೇಳೋ ಮಾತನ್ನು ಕೇಳು. ಆ ನರನಾಗರ ವಿಷ ತುಂಬಿದ ಸರ್ಪವಿದ್ದಾಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವು ಮಾತ್ರ ಜೀವಂತವಾಗಿ ಇರುವುದಿಲ್ಲ. ಅತ್ತಿಗೆ ಇದನ್ನೇನು ಮಾತನಾಡಿದಿರಿ ಅತ್ತಿಗೆ? ಏನು ಮಾತನಾಡುತ್ತಿದ್ದೀರಿ? ಕೈಲಾಗದ ಈ ರಾಜೇಂದ್ರ ಕೈಲಾಗದ ಹೇಳಿ ಅಲ್ಲಮ್ಮ ಈ ನಿನ್ನ ತಮ್ಮ. ಏನು ಕೊಟ್ಟ ಕೈತುತ್ತಿನಿಂದ ತೋಳಿನಲ್ಲಿ ಬಲ ಇದೆ. ಆ ಪರಶಿವನ ಶಕ್ತಿ ಸಾಮರ್ಥ್ಯ ಹೊತ್ತು ನಿಂತವನು ಈ ರಾಜೇಂದ್ರ. ಎಂತ ವಿಷ ತುಂಬಿದ ನರನಾಗನನ್ನು ರುಂಡ ತೆಗೆಯದೆ ಬಿಡುವುದಿಲ್ಲ ಈ ರಾಜೇಂದ್ರ. ನೋಡು ತಮ್ಮ ನೋಡು, ನಾವು ಬಡವರು, ಅವರು ಶ್ರೀಮಂತರು. ಎಷ್ಟೇ ಇದ್ದರೂ ಅವರು ಹಣ ಇದ್ದವರು. ಅವರೊಂದಿಗೆ ಸರಸಾಡುವುದು ಒಂದೇ, ಈ ತಲೆ ಬಂಡೆ ಹೊಡೆಯುವುದು ಒಂದೇ. ಅಣ್ಣ ಹೋಗ್ಲಿ ಬಿಡಪ್ಪ, ದುಷ್ಟರನ್ನ ಕಂಡ್ರೆ ದೂರ ಇರ್ಬೇಕು ಅಂತ ಹೇಳಿದ್ದಾರೆ ಬಲ್ಲವರು. ಅದಕ್ಕೆ ಆ ನೀಚನ್ನು ಕೊಂದು ನೀನಿಗೆ ಜೈಲು ವನವಾಸ ಅನುಭವಿಸೋದು. ದಯವಿಟ್ಟು ಏನೇ ಹಠವನ್ನು ಬಿಟ್ಟು ಬಿಡಪ್ಪ. ಘಟ ಬಿದ್ದರು ಹಠ ಸಾಧಿಸಬಿಡುವುದಿಲ್ಲ ಈ ರಾಜೇಂದ್ರ. ಅವನ ರುಂಡ ಮುಂಡಗಳನ್ನು ಚಂಡಾಡಿದಾಗಲೇ ತಡೆದರ ಹತ್ತಿಗೆ ಬಿಟ್ಟು ಬಿಡುವ ಏನಿನ ಮೈದಾನನು. ತಮ್ಮ ರಾಜೇಂದ್ರ ನಿಲ್ಲು. ನೀನು ಒಂದೇ ಒಂದು ಹೆಜ್ಜೆ ಇಟ್ಟಿದ್ದರೆ ಈ ನಿನ್ನ ಅಣ್ಣನ ಹೆಣದ ಮೇಲೆ ದಾಟಿ ಹೋದಂತೆ ಆಗುತ್ತದೆ. ಮಾತನಾಡಿದೆಯಣ್ಣ ಈ ನಿನ್ನ ತಮ್ಮ ಕಠೋರ ನುಡಿಗಳನ್ನು. ಹಠ ತೊಟ್ಟ ಹುಲಿಯನ್ನು ಪ್ರೀತಿಯ ಬಳ್ಳಿಯಿಂದ ಕಟ್ಟಿ ಹಾಕಿ ತಪ್ಪು ಮಾಡಿದೆ ಅಣ್ಣ, ತಪ್ಪು ಮಾಡಿದೆ ಅಣ್ಣ. ಈಗಲೇ ಆ ಗೋಮುಖ ವ್ಯಾಕರಣ ಮನೆಗೆ ಹೋಗಿ ಹೋಗಿ ಅವನ ಜೀವದಿಂದ ಉಳಿಸಲಾರೆ. ಬೇಡಪ್ಪ, ಇಲ್ಲಿವರೆಗೂ ನಿಮ್ಮ ಅಣ್ಣನವರು ಒಂದು ಕೂದಲ ಎಳೆ ಕೂಡ ಕೊಂಕ ಆಗದಂತೆ ನಿನ್ನ ಜೋಪಾನ ಮಾಡಿದ್ದಾರೆ. ನೀನು ಆ ನೀಚನ ಮನೆಗೆ ಕಾದಾಡಲು ಹೋಗುತ್ತೀನಿ ಅಂತ ಹೇಳಿದ ಮಾತನ್ನು ಕೇಳಿ ನನ್ನ ಹೊಟ್ಟೆಯಲ್ಲಿರೋ ಕರಳು ಕಿತ್ತು ಬಂದಂತಾಗ್ತಾ ಇದೆ. ಅಣ್ಣ ಅತ್ತಿಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ಅತ್ತಿಗೆ ನಿಮ್ಮ ಋಣ 7 ಜನ್ಮವರೆಗೆ ತೀರಿಸಿದರು ನಿಮ್ಮ ಋಣ ತೀರಿಸಲಾಗದಮ್ಮ, ತೀರಿಸಲಾಗದು. ತಮ್ಮ ರಾಜೇಂದ್ರ ನಮಗೆ ಎಲ್ಲೇ ಮಕ್ಕಳಾಗ್ತಾವಂತ ಹೇಳಿ ಆಪರೇಷನ್ ಮಾಡಿಸಿ ಮಂಜೆ ಎಂಬ ಪಂಥ ಕಟ್ಟಿದ್ದಾಳೆ ಈ ನಿನ್ನ ಅತ್ತಿಗೆ ಈ ಸಮಾಜದಲ್ಲಿ. ಅಣ್ಣ ಅತ್ತಿಗೆ ಎಷ್ಟೊಂದು ಈ ನಿನ್ನ ತಮ್ಮನ ಮೇಲೆ ಎಷ್ಟೊಂದು ಪ್ರೀತಿ, ಎಷ್ಟೊಂದು ವಾತ್ಸಲ್ಯ. ಅತ್ತಿಗೆ ನಿಮ್ಮ ಋಣ 7 ಜನ್ಮ ಎತ್ತಿದರೂ ತೀರಿಸಲಾಗದಮ್ಮ, ತೀರಿಸಲಾಗದು. ಮೈದುನ, ಯಾವ ಜನ್ಮದ ಋಣಾನು ಬಂದವ ಗೊತ್ತಿಲ್ಲ. ಈ ಜನ್ಮದಲ್ಲಿ ನೀ ನನ್ನ ಮೈದುನ ಅಂತ ಹೇಳಿಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತಿದೆ. ಆದ್ರೆ ನಿನ್ ಮೇಲೆ ನಾವು ಪ್ರಾಣವನ್ನು ಇಟ್ಟುಕೊಂಡಿದೀವಪ್ಪ. ಅಣ್ಣ ಅತ್ತಿಗೆ ನಿಮ್ ತಂದೆಯು ನೀವೇ, ತಾಯಿಯೂ ನೀ. ನಿಮ್ಮನ್ನು ಬಿಟ್ಟು ಈ ಬೇರೆ ಪ್ರಪಂಚವೇ ಇಲ್ಲ ನನಗೆ. ನಾನು ಜೀವವಿರುವವರೆಗೂ ಜೀವ ನಿಮಗೆ, ದೇಹ ಮಣ್ಣಿಗೆ. ಸಹೋದರ ರಾಜೇಂದ್ರ, ಇಂದು ನಾವು ಕುಣಿಯಲ್ಲಿ, ನಾಳೆ ಭೂಮಿ ಮನೆಯಲ್ಲಿ. ಆದರೆ ಬಾಳೆ ಬದುಕಬೇಕಪ್ಪ, ನೀನು ಬಾಳೆ ಬದುಕಬೇಕು. ಅಣ್ಣ ಅದೆಲ್ಲ ಇರಲಿ, ಮೊದಲೇ ಆಸ್ಪತ್ರೆಗೆ ಹೋಗೋಣ, ನಡೀರಿ. ಹೌದ್ರಿ, ಮೈದುನ ಜೊತೆಗೆ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬನ್ನಿ. ಬೇಡ ಹೇಮ, ಬೇಡ. ಸರಿ, ನಡೆಯಿರಿ. ಸ್ನಾನಕ್ಕೆ ನೀರಿಡುತ್ತೇನೆ, ಸ್ನಾನ ಆದ್ರೂ ಮಾಡೋದಂತೆ. ಆಯ್ತು.
ಆಯ್ತು ಹೇಮ, ರಾಜ್ಯನಿಗೂ ಸ್ಥಾನಕ್ಕೆ ನೀಡು, ಊಟ ಮಾಡೋಣ ಎಲ್ಲರೂ ಕೂಡಿ. ನಿಮ್ಮ ಅಣ್ಣನವ್ರ ಕೈ ಹಿಡಿದುಕೊಂಡು ಒಳಗಡೆ ಕರೆದುಕೊಂಡು ಬಾರಪ್ಪ. ಸರಿ ಅತ್ತಿಗೆ. ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ವಿಷ ತುಂಬಿದ ಸಾಮ್ರಾಜ್ಯದಲ್ಲಿ ಅದು ಈ ನರನಾಗನೇ ಸಾಮ್ರಾಟ. ಈ ಸಾಮ್ರಾಟನನ್ನು ಮುಟ್ಟುವ ಬಂಟ ಈ ಸೃಷ್ಟಿಯಲ್ಲೇ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ನನ್ನ ದೃಷ್ಟಿ ತಪ್ಪಿ ಏನಾದರೂ ಹುಟ್ಟಿದರೆ ಅವರ ಘಟ ಉರುಳಿಸಿ ಹರಿಶ್ಚಂದ್ರ ಘಾಟ್ನಲ್ಲಿ ಸುಟ್ಟು ಭಸ್ಮ ಹಂಚಿಕೊಳ್ಳುವುದೇ ನರನಾಗನ. ನೋಡಿದ್ರೆ ಬಲವಾದ ಕಾರಣ ಕಾರಣವಿಲ್ಲದ ನಗುವನಲ್ಲ ಈ ನರನಾಗ. ಕಾರಣವಿದೆ, ಅದು ಈ ಬಲವಾದ ಕಾರಣವಿದೆ. ನರನಾಗ ನಾನು ಬಲು ಸಂತೋಷ ಪಡೆಯುತ್ತೇನೆ, ಕೇಳಿಕೊಳ್ಳುತ್ತೇನೆ. ಹೇಳುತ್ತೇನೆ ವಿಷಕಂಠ, ಹೇಳುತ್ತೇನೆ, ಧಾರಾಳವಾಗಿ ಹೇಳುತ್ತೇನೆ. ಆದರೆ ಸಮಯ ಸಂದರ್ಭ ನೋಡಿ ಹೇಳುವೆ. ಆ ಸಂತೋಷದ ಸಂಗತಿಯನ್ನು ನಗುವಿನ ನಿಸರ್ಗವನ್ನೇ ನಿರ್ಮಿಸೋಣ. ನಿನ್ನ ಅವಶ್ಯದಂತೆ ಆവശ്ಯ ಬರಲಿ, ಅದೇ ನಾನು ಸಂತೋಷ ಪಡೆಯುತ್ತೇನೆ.
ವಿಷಕಂಠ ಒಟ್ಟಿಗೆ ಸೇರಿ ಒಂದು ಕಪ್ ಚಾ ಸೇವಿಸೋಣ. ತಲಾಟಿ ಲೇ ತಲಾಟಿ, ಇಂದು ತಲೆ ಕೆಟ್ಟಿದೆ. ಒಂದು ಕಪ್ ಚಾ ಮಾಡಿಕೊಂಡು ಬಾ, ಸ್ಪೆಷಲ್. ಚಾಪುಡಿ ಹಾಕೊಂಡ್ಬಲ್ರ ನಾ ಕಾಫಿ ಪುಡಿ ಹಾಕೊಂಡ್ಬಲ್ರು. ಏ ತಲಾಟಿ ಕಾರ್ ಪುಡಿ ಹಾಕೊಂಡು ಬಾ. ಆಯ್ತು ಯಪ್ಪ ಧನ್ಯವಾದ. ಸ್ಪೆಷಲ್ ಟಿಚ್ಚ ಸ್ಪೆಷಲ್ ತೋರಪ್ಪ ನೀವು ಕುಡಿ ನೋಡ್ರಿ. ಯಪ್ಪ ಧನ್ಯಾರ ನೀವು ಖಾರ ಪುಡಿ ಹಾಕೊಂಡ್ ಚಾ ಮಾಡ್ಕೊಂಡ್ ಬಾ ಅನ್ರಿ. ಸ್ಪೆಷಲ್ ಇರ್ತೈತಿ ಅಂದ್ರೆ ಖಾರ ಪುಡಿ ಮಾಡ್ಕೊಂಡ್ ಬಾ. ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ತಲೆಬೊಂಡೆ ಬಿಚ್ಚಿ ಬಿಡುತ್ತೇನೆ. ಯಪ್ಪ ದನಿ ನೀವೇ ನಮ್ ಸೇವಕರ್. ಏನು ಹೋಗು ಮಾಡಿಕೊಳ್ಳುತ್ತೀಯ? ಧನ್ಯಾರ ನಮ್ಮ ಸಾವುಕಾರ ಆಳದನ್ರ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ತಾನ. ಸಾಕು ಹಾಕೊಂಡು ಬರ್ತೀಯ ಮಗನೇ? ನಮ್ಮ ಸಾವುಕಾರ ಸೇವಾ ಮಾಡಾಕದನ ಅಂದ್ರ ಹತ್ತೇನ್ ಯಾರು ಹಾಕೊಂಡ್ ಬಂದ್ ಕೊಡ. ನಾಯಿ ಮುಚ್ಚು ಬಾಯಿ. ಬಾಯಕ್ಕೆ ಮುಚ್ಚಿದೆ. ನೀವೇ ಹೇಳಿಲ್ಲ ಬಾಯಿ ಮುಚ್ಚಂತಾರ. ನೀವ ಬೆಳನಾರು ನೀವ ಎಲ್ಲ ನೀವು ಹೇಳಾರಲ್ಲ ಯಪ್ಪ. ನೀವು ಅಣ್ಣ ನಾ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ. ಯಾಕಮ್ಮ ತಂಗಿ? ನಾಳೆ ನನ್ನ ಗೆಳತಿಯ ಮದ್ವೆ ಇದೆ, ಅದಕ್ಕೆ ಅವಳಿಗೆ ವಿಶ್ ಮಾಡಿ ಬರ್ತೀನಿ. ತಂಗಿ ಹೊರಗಡೆ ನನ್ನ ಕಾರ್ ಇದೆ, ತೆಗೆದುಕೊಂಡು ಹೋಗಿ ಬರಮ್ಮ. ಬೇಡ, ನಂದಿ ಕಾರಲ್ಲಿ ಹೋಗಿ ಬರ್ತೀನಿ. ಏನು ರೂಪ, ಹೆಸರು ತಕ್ಕಂತೆ ರೂಪ. ಹಾ ತಂಗಿ, ಈತ ನನ್ನ ಗೆಳೆಯ ವಿಷಕಂಠ ಅಂತ. ರೂಪ ಅಣ್ಣ, ನನಗೆ ಲೇಟ್ ಆಗತ್ತೆ, ನಾನು ಬರ್ಲಾ? ಸರಿ ಅಮ್ಮ, ಹೋಗಿ ಬಾ. ನೀನೇನು ಭಯ ಪಡೆದಿರಂಡ, ನಾನು ಯಾರು ಗೊತ್ತಾ? ಸುತ್ತಹಳ್ಳಿಯ ದೊಡ್ಡ ತಂಕಿ ಅಂತದ್ರಲ್ಲಿ ನನ್ನನ್ನ ಮುಟ್ಟೋ ಧೈರ್ಯ ಯಾರಿಗಿದೆ? ಇವಳು ಹೆಣ್ಣಲ್ಲ ರೀ, ಹೆಣ್ಣು ರೂಪದಲ್ಲಿರೋ ಗಂಡು. ಭಯವಲ್ಲಮ್ಮ, ನಿನ್ನ ಮೇಲೆ ಇರುವ ಅತಿಯಾದ ಪ್ರೀತಿ. ಅಣ್ಣ, ನಾನಿನ್ ಬರ್ತೀನಿ. ಹುಲಿ ತಕ್ಕಂತ ಹುಲಿ ನಿನ್ನ ತಂಗಿ ರೂಪ. ವಿಷಕಂಠ, ಏನು ಯೋಚನೆ ಮಾಡ್ತಿರುವೆ? ಏನಿಲ್ಲ ನನಗ. ನಾನಿನ್ನು ಬರ್ಲ? ಹೋಗುವಂತೆ ವಿಷಕಂಠ, ಹೋಗುವಂತೆ. ಈಗ ಪಾರ್ಟಿ ಅರೇಂಜ್ ಮಾಡಿರುವೆ. ಲಾಟಿ ಡ್ರಿಂಕ್ಸ್ ಹಾಕಿ ಡ್ಯಾನ್ಸರ್ ಅನ್ನು ಕರೆದುಕೊಂಡು ಬಾ.
ನನ್ನ ಮುಖ್ಯವಾದ ಕೆಲಸ ನಾನು ಬರುತ್ತೇನೆ.